ನಮಸ್ಕಾರ ವಿದ್ಯಾರ್ಥಿಗಳೇ, 10ನೆಯ ತರಗತಿ ತಿಳಿಗನ್ನಡ ಪದ್ಯ ಬೋಧಿ ವೃಕ್ಷದ ಹಾಡು. ಈ ಒಂದು ಪದ್ಯದ ಸಾರಾಂಶವನ್ನು ಇಲ್ಲಿ ನೋಡ್ತಾ ಹೋಗೋಣ. ಸಿದ್ಧಾರ್ಥ ಬುದ್ಧನಾದ ಪರಿಯ ನೀವು ತಿಳಿಯಿರೆ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರೆ ಅನ್ನುವಂಥದ್ದು ಇದರ ಭಾವಾರ್ಥ. ಸಿದ್ಧಾರ್ಥನು ಬುದ್ಧನಾದ ರೀತಿಯನ್ನು, ಯುದ್ಧವನ್ನು ತೊರೆದು ಪ್ರೀತಿಯನ್ನಿತ್ತ ಕಥೆಯನ್ನು ಕೇಳಿ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು ಅಡವಿ ದಾರಿ ಹಿಡಿದನು, ಅರಮನೆಯ ಮೋಹವನ್ನು ಅರಿದು ಹಾಕಿ ಹೋದನು, ಗೊತ್ತು ಗುರಿಯೂ ಇಲ್ಲದಂತೆ ಕತ್ತಲಲ್ಲಿ ನಡೆದವನು ಅನ್ನುವಂಥದ್ದು ಈ ಒಂದು ಪದ್ಯದ ಭಾವಾರ್ಥವನ್ನು ನೋಡೋದಾದರೆ, ಸಿದ್ಧಾರ್ಥನು ನಡುರಾತ್ರಿಯ ಸಮಯದಲ್ಲಿ ತಾನೊಬ್ಬನೇ ವೀರನ ಹಾಗೆ ಎದ್ದು ಹೆಂಡತಿ ಮಗುವನ್ನೇ ತ್ಯಜಿಸಿ ಕಾಡಿನ ದಾರಿಯನ್ನು ಹಿಡಿದನು. ಅರಮನೆಯ ವಾಸದ ಸುಖ ಸೌಭಾಗ್ಯಗಳ ಮೇಲಿರುವಂತಹ ಆಸೆಯನ್ನು ಸಂಪೂರ್ಣ ತೊರೆದು ನಿರ್ದಿಷ್ಟವಾದ ಧೈರ್ಯವಿಲ್ಲದವನ ಹಾಗೆ ಕಗ್ಗತ್ತಲಿನಲ್ಲಿಯೇ ಹೊರಟನು. ಕಾಡು ಕಾಡು ಅಲೆದ ಅಮಗೆ ನಾಡಿನರ್ಥ ಹೊಳೆಯಿತು, ಕೋಗಿಲೆಯ ಹಾಡದೊಂದು ದೂರದಿಂದ ಕೇಳಿತು, ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗ ತಾನೇ ಬೆಳಗಿತು, ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಈ ಒಂದು ಪದ್ಯದ ಭಾವಾರ್ಥ, ಕಾಡು ಕಾಡುಗಳನ್ನು ಸುತ್ತಾಡಿದಂತಹ ಅವನಿಗೆ ದೇಶದ ವಿಚಾರ, ಜನರ ಅಭಿಪ್ರಾಯವೇನೆಂದು ಭಾಸವಾಗ್ತದೆ. ದೂರದಿಂದ ಕೋಗಿಲೆಯ ಹಾಡು ಕೇಳಿಸದಂತೆ ಆಯಿತು. ಆಕಾಶದಲ್ಲಿ ಶುಕ್ರಗ್ರಹ ಆಗಷ್ಟೇ ದಿವ್ಯ ಪ್ರಕಾಶಿಸುತ್ತಾ ಇತ್ತು. ಅರಳಿ ಮರದ ಎಡೆಯಲ್ಲಿ ಅಂದರೆ ಅರಳಿ ಮರದ ಕೆಳಭಾಗದಲ್ಲಿ ಜ್ಯೋತಿ ಕಾಣಿಸ್ತು. ಅಂದರೆ ಅವರಿಗೆ ಜ್ಞಾನೋದಯವಾಯಿತು. ಸಿದ್ಧಾರ್ಥ ಕಾಡುಗಳಲ್ಲಿ ದಿಕ್ಕು ದೆಸೆ ಇಲ್ಲದಂತೆ ಅಲೆದಾಡ್ದ, ದೇಹವನ್ನು ದಂಟಿಸಿದ, ತಪಸ್ಸು ಮಾಡಿದ. ಆಗಿರುವಾಗಲೇ ಅವನಿಗೆ ಲೋಕದ ಜನರ ಬವಣೆ ಅಂದರೆ ಕಷ್ಟಗಳಿಗೆ ಕಾರಣವೇನೆಂಬುವಂಥದ್ದು ಅವನಿಗೆ ಗೋಚರಿಸುತ್ತೆ, ಅಂದರೆ ಕಾಣುತ್ತೆ. ಆಗ ಅವನಿಗೆ ದೂರದಿಂದ ಕೋಗಿಲೆಯ ಇಂಪಾದ ಧ್ವನಿಯೂ ಕೂಡ ಕೇಳುತ್ತಂತೆ. ಆಕಾಶದಲ್ಲಿ ಶುಕ್ರಗ್ರಹ ಪ್ರಕಾಶಿಸ್ತಿರುವುದನ್ನು ಕೂಡ ಕಂಡ ಹಾಗೆ ಏನೋ ಹೊಸ ಭಾವ, ಆನಂದ ಆತನ ಮನದಲ್ಲಿ ಮೂಡ್ತದೆ. ಈ ಸಮಯದಲ್ಲಿ ಆತ ಅರಳಿ ಮರದ ತಳದಲ್ಲಿ ಕುಳಿತಿದ್ದ. ಅಲ್ಲಿಯೇ ಅವನಿಗೆ ಹೊಸ ಬೆಳಕು, ದಿವ್ಯಜ್ಞಾನ ಗೋಚರವಾಗ್ತದೆ. ಮರವ ಅಪ್ಪಿದಂಥ ಬಳ್ಳಿ ಹೂವು ಮುಡಿದು ನಕ್ಕಿತು, ಹಕ್ಕಿಯೊಂದು ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿತು, ಹುತ್ತಿನಿಂದ ಇರುವೆ ಗುಂಪು ಸಾಲುಗಟ್ಟಿ ನಡೆಯಿತು, ಬೆಳ್ಳಕ್ಕಿ ಹಿಂಡುಗಟ್ಟಿ ಬಾನಿಗೇಣಿ ಹಾಕಿತು ಅನ್ನುವಂಥದ್ದು ಈ ಒಂದು ಪದ್ಯದ ಭಾವಾರ್ಥ. ಮರವನ್ನು ತಬ್ಬಿ ಹಿಡಿದು ಬೆಳೆದ ಬಳ್ಳಿಯಲ್ಲಿ ಹೂಗಳು ಅರಳ್ತವೆ. ಹಕ್ಕಿಯು ತನ್ನ ಮರಿಗೆ ಆಹಾರವನ್ನು ಹಾಕಲಿಕ್ಕೆ ಅಂತ ಹಾರಿ ಹೋಯಿತು. ಗೆದ್ದಲು ಗೂಡಿನಲ್ಲಿದ್ದ ಕೊಟ್ಟು ಇರುವೆಗಳ ಸಾಲು ಕೂಡ ಸಾಲಾಗಿ ಆಹಾರವನ್ನು ಅರಿಸ್ಕೊಂಡು ಹೋಗ್ತವೆ. ಬೆಳ್ಳಕ್ಕಿಗಳು ಗುಂಪು ಗುಂಪಾಗಿ ಆಕಾಶದತ್ತ ಹಾರಿದ್ವು. ಸಿದ್ಧಾರ್ಥನಿಗೆ ಮನದ ಕೊಳೆಯ ಕಳೆಗಳೆಲ್ಲವೂ ಕೂಡ ತೊಳೆದು ಹೋಗಿ ಜನರ ಬವಣೆ ಕಳೆಯುವಂತಹ ದಾರಿ ತೋರಿದಾಗ, ಬೆಳಕು ಮೂಡಿದಾಗ ಪ್ರಕೃತಿಯಲ್ಲೆಲ್ಲ ಸಂತಸ, ನಲಿವುಗಳೇ ಕಾಣತೊಡಗಿದ್ವು. ಪ್ರಕೃತಿಯು ತನ್ನೊಡನೆ ಸಹವರ್ತಿಯಾದಂತೆ ಅವನಿಗೆ ಕಾಣ್ತದೆ. ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು, ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸ ರಾಗ ಕೇಳಿಸಿತು, ಮಕರಂದ ಸವಿಯಲೆಂದು ದುಂಬಿ ಹೂವು ಸೇರಿತು, ಗಿಡವು ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ಈ ಒಂದು ಪದ್ಯದ ಭಾವಾರ್ಥ, ಅರಣ್ಯದಲ್ಲೆಲ್ಲ ಪ್ರೀತಿ ಎನ್ನುವಂತಹ ನದಿಯು ತುಂಬಿ ಹೊರಚೆಲ್ಲುವಂತೆ ಪ್ರಹರಿಸ್ತಾ ಇತ್ತು. ಹಕ್ಕಿಯ ಗೂಡಿನಲ್ಲಿ ಹಾಡೊಂದು ಜನಿಸಿ ಹೊಸ ಬಗೆಯ ರಾಗ ಕೇಳಿಸ್ತಾ ಇತ್ತು. ಮಧುಪಾನ ಮಾಡಲು ದುಂಬಿಯು ಹೂವನ್ನು ಕೂಡಿತು ಅಂದರೆ ಸೇರಿತು ಅಂತ ಅರ್ಥ. ಗಿಡಗಳೆಲ್ಲವೂ ಪರಸ್ಪರ ತಬ್ಬಿಕೊಂಡು ನರ್ತಿಸುವಂತೆ ಕಾಣಿಸಿತು. ನರ್ತಿಸುವುದು ಅಂದರೆ ನೃತ್ಯ ಮಾಡುವಂತೆ ಕಾಣಿಸ್ತಾ ಇತ್ತು. ಪ್ರಕೃತಿ ಪರಿಸರದಲ್ಲೆಲ್ಲ
ಪ್ರೀತಿಯೇ ವ್ಯಾಪಿಸಿದಂತೆ ತೋರ್ತಾ ಇತ್ತು. ಎಲ್ಲ ಕಡೆಗಳಲ್ಲೂ ಅದು ಪ್ರತಿಫಲಿಸುತ್ತಿರುವ ಅನುಭವವಾಯಿತು. ಕಾಡಿನಿಂದ ಎದ್ದ ಅವನು ನಾಡಿನತ್ತ ಹೊರಟನು, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ತಿಳಿದನು, ಬದುಕಿನ ಗೂಢಾರ್ಥವರಿತು ಬುದ್ಧನಾಗಿ ಬಂದನು. ಈ ಒಂದು ಪದ್ಯದ ಭಾವಾರ್ಥ: ಕಾಡನ್ನು ತೊರೆದು ಮೇಲೆದ್ದ ಅವನು ಜನರು ವಾಸ ಮಾಡುವಂತಹ ದೇಶದತ್ತ ನಡೀತಾನೆ. ನಾಡಿನಲ್ಲಿ ಪ್ರೀತಿಯನ್ನು ಅರಸುತ್ತಾ ಅಂದರೆ ಹುಡುಕೊಳ್ತಾ ಜನರಿರುವಲ್ಲಿಗೆ ಬರ್ತಾನೆ. ತಪಸ್ಸಿನ ಆಚರಣೆಗಿಂತಲೂ ಜೀವಪ್ರೀತಿಯೇ ಹಿರಿದಾದದ್ದು ಎಂದು ಅರಿತುಕೊಂಡನು ಅಂದರೆ ತಿಳ್ಕೊಳ್ತಾನೆ. ಜೀವನದ ರಹಸ್ಯವನ್ನು ಅವನು ಈಗ ಬುದ್ಧನಾಗಿ ಹಿಂತಿರುಗ್ತಾನೆ. ಜ್ಞಾನೋದಯವಾದ ಮೇಲೆ ಬುದ್ಧನೆನಿಸಿದಂತಹ ಸಿದ್ಧಾರ್ಥ ಕಾಡನ್ನು ಬಿಟ್ಟು ಊರಿನತ್ತ ಹೊರಟ. ಜ್ಞಾನೋದಯವಾದೊಡನೆ ಅವನಿಗೆ ಎಲ್ಲೆಡೆಗಳಲ್ಲಿಯೂ ಪ್ರೀತಿಯ ಹೊಳೆಯೇ ಗೋಚರಿಸಲಾರಂಭಿಸುತ್ತೆ. ಎಂತಹ ಪ್ರೀತಿಯನ್ನು ಜನರಿರುವಲ್ಲಿ ಹುಡುಕುವ ಸಲುವಾಗಿ ಅವನು ಊರಿನತ್ತ ಬರ್ತಾನೆ. ಅವನಿಗೀಗ ಜೀವನದ ರಹಸ್ಯದ ಅರಿವಾಗಿತ್ತು. ಆತನೀಗ ಸಿದ್ಧಾರ್ಥನಲ್ಲ, ಬುದ್ಧನಾಗಿದ್ದ. ಇಷ್ಟು ಬೋಧಿ ವೃಕ್ಷದ ಹಾಡು ಅನ್ನುವಂತಹ ಒಂದು ಪದ್ಯದ ಭಾವಾರ್ಥ. ಧನ್ಯವಾದಗಳು.